ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಮರ್ಥ. ನಮ್ಮ ಹಳ್ಳಿಯ ಮಣ್ಣಿನ ವಾಸನೆ ಇನ್ನೂ ನನ್ನ ನೆನಪಿನಲ್ಲೇ ಜೀವಂತ. ಅದೇ ಹಳ್ಳಿಯಲ್ಲಿ ನನಗೆ ಮನದಾಳಕ್ಕೆ ಹತ್ತಿರವಾದ ಒಬ್ಬಳು ನನ್ನ ಬಾಲ್ಯದ ಗೆಳತಿ ನೀರಾ. ನಾವು ಇಬ್ಬರೂ ಶಾಲೆ ಯದುವಾಗಿನಿಂದಲೇ ಒಂದೇ ದಾರಿಗೆ ನಡೆದು ಒಂದೇ ಗಾಳಿ ಉಸಿರಾಡಿ ಒಂದೇ ಬಾಲ್ಯದ ಆಟಗಳನ್ನು ಆಡುತ್ತಿದ್ದೆವು. ಬಿಸಿಲಿನಲ್ಲಿ ಗಿಡದ ನೆರಳಲ್ಲಿ ಕುಳಿತು ಕಾಗದದ ಹಡಗುಗಳನ್ನು ಹಳ್ಳದ ನೀರಿಗೆ ಬಿಡುವುದೇ ನಮ್ಮ ದೊಡ್ಡ ಸಂಭ್ರಮ. ಕೆಲವೆಲ್ಲ ದಿನ ಜಗಳ, ಕೆಲವೆಲ್ಲ ದಿನ ತುಂಟಾಟ. ಆದರೆ ಒಬ್ಬರಿಲ್ಲದೆ ಒಬ್ಬರು ಸಂಪೂರ್ಣವಾಗಿರಲಿಲ್ಲ. ಕಾಲ ಬದಲಾಗಿತು, ವಯಸ್ಸು ಬೆಳೆದಿತು, ಹೊಣೆಗಾರಿಕೆಗಳು ವೃದ್ಧಿಸಿದುವು. ನೀರಾ ಕಾಲೇಜಿಗಾಗಿ ಪಟ್ಟಣಕ್ಕೆ ಹೋದಳು. ನಾನು ಮನೆಯ ಜವಾಬ್ದಾರಿ ಹಿಡಿದು ಕೃಷಿ ನೋಡತೊಡಗಿದೆ. ದೂರವಿದ್ದರೂ ನಮ್ಮ ಸಂಪರ್ಕ ಕಡಿತವಾಯಿತೆಂದಲ್ಲ, ಹೃದಯದ ಬೇರುಗಳು ಒಂದೇ ಮಣ್ಣಿನಲ್ಲಿ ಇತ್ತು. ಮನೆಮಂದಿ ಒಂದಿನ ಕೂತು ಮಾತನಾಡಿ ನಮ್ಮ ಮದುವೆಯ ವಿಷಯ ನಿಶ್ಚಯ ಮಾಡಿದರು. ನಾನು ಕೇಳಿದ ಕ್ಷಣದಲ್ಲಿ ಹೃದಯದೊಳಗೆ ಉತ್ಸಾಹ ಬಿರುಗಾಳಿ. ಬಾಲ್ಯದಲ್ಲಿ ನನ್ನ ಕಣ್ಣಿಗೆ ಚೆಲುವಾಗಿ ಗೋಚರಿಸಿದ ಆ ಹುಡುಗಿ ಈಗ ನನ್ನ ಜೀವನ ಸಂಗಾತಿಯಾಗುತ್ತಾಳೆ. ಇದಕ್ಕಿಂತ ಮಧುರ ಏನು ಬೇಕು? ನಿಶ್ಚಿತರಾತ್ರಿಯ ದಿನ ನೀರಾ ಹಸಿರು ನವಿಲು ಬಣ್ಣದ ಸೀರೆ ತೊಟ್ಟು ಬಂದಾಗ ಗಾಳಿ ಆಕೆಯ ಕೂದಲಲ್ಲಿ ನಾಟ್ಯ ಮಾಡುತ್ತಿದ್ದಂತೆ ಕಾಣಿಸಿತು. ಅವಳ ನಗು ನೋಡಿದ ಕ್ಷಣದಲ್ಲಿ ಕಣ್ಣಿಗೆ ನೀರು ತುಂಬಿತು. ಆ ನಗು ನನ್ನ ಜೀವನದ ಬೆಳ್ಳಿಯ ಬೆಳಕು. ಮನೆಮಂದಿ, ಬಂಧುಗಳು, ಸಂಭ್ರಮ, ಹಾಸ್ಯ, ಆಶೀರ್ವಾದ ಎಲ್ಲವೂ ಒಂದೇ ರಾತ್ರಿ, ಹೃದಯದಲ್ಲಿ ಒಂದೇ ವೇದಿಕೆ. ಮದುವೆಗೆ ಕೆಲವೇ ದಿನ ಬಾಕಿ ಇದ್ದಾಗ ನಾನು ಮತ್ತು ನೀರಾ ದಿನವೊಂದನ್ನು ಕೇವಲ ನಮ್ಮಿಬ್ಬರಿಗಾಗಿ ಕಾಯಿಸಿಕೊಂಡೆವು. ಇಬ್ಬರೂ ಸೇರಿ ಹಳ್ಳದ ಪಕ್ಕದ ಬೆಟ್ಟಕ್ಕೆ ಪ್ರವಾಸಕ್ಕೆ ಹೊರಟೆವು. ಬೆಳಗಿನ ಹನಿ ಬಿದ್ದ ಹುಲ್ಲು, ದಾರಿಯ ಪಕ್ಕದ ಮಲ್ಲಿಗೆಗಳ ಪರಿಮಳ, ಗಾಳಿಯಲ್ಲಿ ಹಾರಾಡುವ ಜಮಖಾನೆಯ ಬಾವುಟ ಆಲ ನಮ್ಮ ಪ್ರಯಾಣಕ್ಕೆ ಸಂಗಾತಿಯಂತಿತ್ತು. ಮಧ್ಯದಲ್ಲಿ ನದಿಯ ಬದಿಯಲ್ಲಿ ಕುಳಿತು ಬಾಲ್ಯದ ನೆನಪುಗಳನ್ನು ಕೊಂಡಾಡಿದೆವು. ನಿನಗೇನ್ರೀ ಆಗ್ತಿತ್ತೋ? ನನ್ನ ಪೆನ್ಸಿಲ್ ಕದಿದು ಒಡಿ ಹೋಗುತ್ತಿರು ಎಂದು ನಾನು ನಕ್ಕಾಗ ಅವಳು ಭುಜಕ್ಕೆ ಹೊಡೆದು, ಅಯ್ಯೋ, ಅದನ್ನೇನು ಪುನಃ ಹಿಂತಿರುಗಿಸುತ್ತಿದ್ದೆನಲ್ಲ ಎಂದಳು. ಇಬ್ಬರ ನಗುವು ಬೆಟ್ಟದ ಗಾಳಿ ಹೊತ್ತೊಯ್ಯಿತು. ಸಂಜೆಗೂ ಮಳೆ ಶುರುವಾಯಿತು. ಹಿನ್ನೆಲೆಯಲ್ಲಿ ಮೆಘಗಳ ಗರ್ಜನೆ, ಗಾಳಿ ಜಡಿಮಳೆ. ಆ ದಿನದ ಆಕಾಶವು ನಮ್ಮ ಹೃದಯದೊಳಗಿನ ಮಿಡಿತಕ್ಕೆ ಸಾಥ್ ನೀಡಿದಂತೆ. ಮಳೆ ಹೆಚ್ಚಾಗುತ್ತಿದ್ದುದರಿಂದ ಹಿಂತಿರುಗುವುದು ಕಷ್ಟ. ಬೆಟ್ಟದ ಪಕ್ಕದ ಚಿಕ್ಕ ಅತಿಥಿಗೃಹ ಕಂಡು ರಾತ್ರಿ ಅಲ್ಲೇ ಉಳಿಯಲು ನಿರ್ಧರಿಸಿದೆವು. ಕೊಠಡಿಯೊಳಗೆ ಮೃದುವಾದ ದೀಪ ಬೆಳಕು, ಕಿಟಕಿಗೆ ಬಡಿದ ಮಳೆಯ ಚಿಮ್ಮಾಟ. ರಾತ್ರಿ ಮೌನವಾಗಿ ರಮ್ಯವಾಗಿತ್ತು. ಸ್ವಲ್ಪ ಹೊತ್ತಿಗೆ ನೀರಾ ಹೊರಗೆ ಹೋಗಿ ಬಿಸಿ ಹಾಲು ತಂದಳು. ಜಲಬಿಲ್ಲುಗಳು ಅವಳ ಜಡೆ ತುದಿಯಲ್ಲಿ ಮುತ್ತಿನಂತೆ ಮಿನುಗುತ್ತಿದ್ದವು. ಗ್ಲಾಸ್ ನನ್ನ ಕೈಗೆ ನೀಡುತ್ತಾ, ಸಮರ್ಥ, ಮಳೆ ತಟ್ಟಿದೆ, ಚಳಿ ಹೆಚ್ಚಾಗಬಾರದು ಎಂದಾಗ ಆ ಮಾತಿನಲ್ಲೇ ನಾನು ಕಾಳಜಿಯ ವಾಸನೆ ಕಂಡೆ. ನಾನು ಗ್ಲಾಸ್ ಹಿಡಿದು ಅವಳ ಕಣ್ಣಲ್ಲಿ ನೋಟ ನೆಟ್ಟೆ. ತುಂಟ ನಗೆಯೊಂದಿಗೆ, ನೀನು ತಂದಿದೀಯಲ್ಲ, ಕುಡಿದರೆ ನಿನ್ನ ಪ್ರೀತಿಯಲ್ಲಿ ಮದುಮಗನಾಗಿಬಿಟ್ಟೇನೇನೋ ಎಂದು ತಮಾಷೆಯಾಗಿ ಕೇಳಿದೆ. ಅವಳು ನಾಚಿಕೆ ನಕ್ಕು, ನನ್ನ ಕಾಟಕ್ಕೇನು ಮಿತಿಯಿಲ್ಲ ಗೊತ್ತಾ ಎಂದಳು. ಇಬ್ಬರೂ ಒಂದು ಕ್ಷಣ ಕಣ್ಣಿನಲ್ಲಿ ಮಾತಾಡಿದೆವು. ಆ ಕ್ಷಣವೇ ನಮ್ಮ ಹೃದಯ ಮದುವೆಯಾದ ದಿನ. ಹಾಲಿನ ಗ್ಲಾಸ್ ಹಂಚಿಕೊಂಡು ಕುಡಿಯುವ ಸಣ್ಣ ಕ್ಷಣದಲ್ಲೇ ಇಬ್ಬರ ನಡುವಿನ ಬಂಧ ಗಾಢವಾಯಿತು. ಮಳೆ ಬಿರುಸಾಗಿ ಹೊಡೆದರೂ ಕೊಠಡಿಯೊಳಗಿನ ನಮ್ಮ ಮೌನ ಮೃದುವಾಗಿತ್ತು. ನೀರಾ ಕಿಟಕಿಯ ಬಳಿ ನಿಂತಾಗ ಚಳಿ ಗಾಳಿಯಿಂದ ಅವಳ ಜಡೆ ನನ್ನ ಮುಖಕ್ಕೆ ತಾಗಿತು. ನಾನು ನಿಧಾನವಾಗಿ ಅವಳ ಜಡೆ ಬದಿಗೆ ಸರಿಸಿ ಬಿಚ್ಚಿದ ಹನಿಗಳನ್ನು ಬೆರಳಿನಿಂದ ಒರೆಸಿದೆ. ಆ ಸ್ಪರ್ಶಕ್ಕೆ ಅವಳು ಕಣ್ಣು ಮುಚ್ಚಿ ಶ್ವಾಸ ಬಿಡುವಂತೆ, ಸಮಯವೇ ಹೊತ್ತಿನಲ್ಲಿ ನಿಂತಂತಾಯಿತು. ಹಾಸಿಗೆಯ ಮೇಲೆ ಇಬ್ಬರೂ ಪೊಕ್ಕಪೊಕ್ಕವಾಗಿ ಕುಳಿತುಕೊಂಡೆವು. ಅವಳು ನಿಧಾನವಾಗಿ ನನ್ನ ಭುಜದ ಮೇಲೆ ತಲೆಯನ್ನು ಇಟ್ಟಳು. ನನ್ನ ಅವಳ ಕೈ ಜಾರಿಯಲ್ಲಿ ಸೇರುತ್ತಿದ್ದಾಗ
ಹೃದಯದ ತಂತಿ ಕಂಪಿಸಿತು. ಸಮರ್ಥ, ಅವಳ ಧ್ವನಿ ಗುಂಗಿನಂತೆ. ನಿನ್ನ ಹತ್ತಿರ ಇರುವಾಗ ನನಗೆ ನೆಮ್ಮದಿ ಸಿಗುತ್ತೆ. ನಾನು ಮೃದುನಗು ತಬ್ಬಿ ನನ್ನ ಬದುಕಿನ ಮೊದಲ ಶಾಂತಿ ನೀನೇ ಎಂದೆ. ಅವಳು ಕಣ್ತುಂಬ ನಾಚಿಕೆ ಮುಚ್ಚಿಕೊಂಡಾಗ ರಾತ್ರಿ ಮೌನವಾಗಿ ನಮ್ಮನ್ನು ಹೊತ್ತಿಕೊಂಡಿತು. ಸಂಪೂರ್ಣ ರಾತ್ರಿ ಮಾತಿಲ್ಲದೆ, ಆದರೆ ಹೃದಯ ತುಂಬಿಕೆಯುಳುತ್ತ ಸಾಗಿತು. ಅವಳ ಉಸಿರು ನನ್ನ ಎದೆಯ ಮೇಲೆ ಮೃದುವಾಗಿ ಬಡಿದಾಗ, ಹೊರಗಿನ ಮಳೆಯ ಶಬ್ದವು ನಮ್ಮ ಮನದ ಹಾಡಿಗೆ ಹಿನ್ನೆಲೆ. ಆ ರಾತ್ರಿಯಲ್ಲಿ ನಾವು ದೇಹವಲ್ಲ, ಮನಸ್ಸೇ ಹತ್ತಿರವಾಯಿತು. ಪ್ರೀತಿ ಸ್ಪರ್ಶದಲ್ಲಿ ಅಲ್ಲ, ಒಪ್ಪಿಗೆಯಲ್ಲಿ. ಅದೇ ಮೊದಲ ರಾತ್ರಿ ನಮ್ಗೆ ಕಲಿಸಿದ್ದ ಸತ್ಯ. ಬೆಳಗಿನ ಬೆಳಕು ಕಿಟಕಿಯಿಂದ ಒಳಬರುತ್ತಾ ಮಳೆ ನಿಧಾನವಾಗಿ ನಿಂತಿತು. ನೀರ ಕಣ್ಣು ತೆರೆಯುತ್ತಾ ನನ್ನತ್ತ ನಗುತ್ತ, ಈ ರಾತ್ರಿ ನನ್ನ ಹೃದಯಕ್ಕೆ ಮೊಟ್ಟ ಮೊದಲ ಅಕ್ಷರ ಎಂದಳು. ನಾನು ಅವಳ ತಲೆಯ ಮೇಲೆ ಮುತ್ತಿಟ್ಟೆ. ಇಂದು ನಮ್ಮ ಜೀವನದ ಹೊಸ ಅಧ್ಯಾಯ ಆರಂಭ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ರೀತಿಯ ರೋಮಾಂಚನ ಹಾಗೂ ಭಾವನಾತ್ಮಕ ಕತೆಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.